வந்தே வாஞ்சிதலாபாய சந்திரார்க்க கிருதசேகரம் ವೃಷಾರೂಢಾಂ ಶೂಲಧರಾಂ ಶೈಲಪುತ್ರಿಂ ಯಶಸ್ವಿನಿಂ. ನವರಾತ್ರಿ ಹಬ್ಬದ ಈ ವಿಶೇಷ ಕಾರ್ಯಕ್ರಮಕ್ಕೆ ಸಮಸ್ತ ವೀಕ್ಷಕರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ, ಸನಾತನ ಧರ್ಮದಲ್ಲಿ ಪ್ರಸಿದ್ಧವಾದಂಥ ಹಬ್ಬಗಳಲ್ಲಿ ನವರಾತ್ರಿ ಮಹೋತ್ಸವ ಅಂತ ಹೇಳುವಂಥದ್ದು ಬಹಳ ವಿಶೇಷವಾದಂತಹ ಹಬ್ಬ. ಯಾವುದೇ ಹಬ್ಬಗಳು ಕೂಡ ಒಂದು ಎರಡು ದಿನಗಳಲ್ಲಿ ಮುಗಿಯುವಂಥದ್ದು, ಆದರೆ ಇದು 10 ದಿನಗಳ ಕಾಲ ಜನರು ಭಕ್ತಿಯಿಂದ ಆಚರಿಸುವಂತಹ ವಿಶೇಷ ಪರ್ವಗಳಲ್ಲಿ ಅತ್ಯಂತ ವಿಶೇಷವಾದ್ದು ಅಂತ ಹೇಳಿದರೂ ಕೂಡ ಅದು ತಪ್ಪಾಗಲಿಕ್ಕಿಲ್ಲ. ಹಾಗೆ ಇದಕ್ಕೆ ಕಾರಣ ಏನು ಅಂದರೆ, ಶೈವ ವೈಷ್ಣವ ಶಾಕ್ತ ಹೀಗೆ ನಮ್ಮಲ್ಲಿ ಅನೇಕ ಪಂಥಗಳಿವೆ, ಅನೇಕ ದೇವರನ್ನು ಭಕ್ತಿ ಮಾಡುವವರಿದ್ದಾರೆ, ವ್ರತಗಳನ್ನು ಆಚರಿಸುವವರಿದ್ದಾರೆ. ಹಾಗೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದೇ ಸಂದರ್ಭದಲ್ಲಿ ಆರಾಧಿಸುವಂಥ ಒಂದು ವಿಶೇಷವಾದಂಥ ಹಬ್ಬ ಅಂತೇಳಿದರೆ ಅದು ನವರಾತ್ರಿ ಹಬ್ಬ. ಇದನ್ನು ನಾವು ಪ್ರತ್ಯಕ್ಷವಾಗಿ ಎಲ್ಲ ಕಡೆಗಳಲ್ಲೂ ನಾವು ಕಾಣಲಿಕ್ಕೆ ಸಾಧ್ಯ ಉಂಟು. ಹಾಗಾದರೆ ಯಾಕೆ ಇದು ಕಾರಣ, ಇದರ ವಿಶೇಷತೆ ಏನು ಅಂತೇಳಿದರೆ, ಈ ಹಬ್ಬದಲ್ಲಿ ಆಚರಿಸುವಂಥದ್ದು ಆರಾಧಿಸುವಂಥದ್ದು ಶಕ್ತಿಯನ್ನು. ಈ ಶಕ್ತಿ ಅಂತ ಹೇಳಿದರೆ ಮನುಷ್ಯನಿಗೆ ಅತ್ಯಂತ ಪ್ರಾಮುಖ್ಯವಾದದ್ದು. ಈ ಪ್ರಪಂಚದಲ್ಲಿ ಹುಟ್ಟಿದಂಥ ಸಕಲ ಜೀವರಾಶಿಗಳಿಗೂ ಕೂಡ ಆ ಶಕ್ತಿ ಅಂತ ಹೇಳುವಂಥದ್ದು ಬೇಕು. ಆ ಶಕ್ತಿ ಅಂತ ಹೇಳುವಂಥದ್ದು ನಾನಾ ರೂಪಗಳಲ್ಲಿ ಇರುತ್ತದೆ. ನೀರಿನಲ್ಲಿ ಇರಬಹುದು, ಗಾಳಿಯಲ್ಲಿ ಇರಬಹುದು, ವಿದ್ಯುತ್ತಿನಲ್ಲಿ ಇರಬಹುದು, ಸೂರ್ಯನ ಶಕ್ತಿ ಇರಬಹುದು, ಹೀಗೆ ಪ್ರಾಣಶಕ್ತಿ ಅಂತ ಹೇಳ್ತೇವೆ. ಕೇಳುವಂಥದ್ದು, ನೋಡುವಂಥದ್ದು, ನಾವು ದಿನನಿತ್ಯವೂ ಪ್ರತಿಯೊಂದು ವಿಚಾರಗಳಲ್ಲೂ ಕೂಡ ನಾವು ಶಕ್ತಿ ಅಂತ ಹೇಳುವುದನ್ನು ನಾವು ಗಮನಿಸಬೇಕು. ಶಕ್ತಿ ಇಲ್ಲದಿದ್ದರೆ ಮನುಷ್ಯನ ಜೀವನ ಅಂತ ಹೇಳುವಂಥದ್ದೇ ವ್ಯರ್ಥ ಆಗ್ತದೆ. ಹಾಗಾಗಿ ಈ ಶಕ್ತಿಯನ್ನು ಅಲ್ಲಿ ವಿಶೇಷವಾಗಿ ಜನರು ಆರಾಧಿಸುವಂಥ ವಿಶೇಷವಾದಂಥ ಹಬ್ಬ ಇದು ನವರಾತ್ರಿ. ಹಾಗೆ ಪಾರಸ್ಯ ಶಕ್ತಿರ್ ವಿಧೈವ ಶೂಯತೆ ಸ್ವಭಾವಿಕಿ ಜ್ಞಾನ ಬಲಕ್ರಿಯ ಚ ಎಂದು ಭಾಗವತದಲ್ಲಿ ಹೇಳಿರುವಂತೆ, ಭಗವಂತನ ಶಕ್ತಿಯಂಶವನ್ನು ವಿಶೇಷವಾಗಿ ಆರಾಧಿಸುವ ಹಬ್ಬವು ಕೂಡ ಇದಾಗಿರುತ್ತದೆ. ಹೀಗಾಗಿ ಸರ್ವ ಧಾರ್ಮಿಕ ಜನರಿಗೂ ಕೂಡ ಅವಶ್ಯಕವಾಗಿರುವಂಥ ಮತ್ತು ಒಪ್ಪಿರುವ ಪರ್ವ ಇದು ನವರಾತ್ರಿ ಅಂತ ಹೇಳುವಂಥದ್ದು ನಾವು ಕಾಣಬಹುದು. ಹಾಗೆ 9 ದಿನಗಳಲ್ಲೂ ಇದನ್ನು ಆಚರಿಸಲು ಸಾಧ್ಯವಾಗದಿದ್ದರೆ, ನಾವು ಇದನ್ನು 9 ದಿನ ಅರ್ಥಾತ್ 10 ದಿನಗಳವರೆಗೆ ಆಚರಿಸಲು ಸಾಧ್ಯವಾದರೆ ಬಹಳ ಒಳ್ಳೆಯದು. ಒಂದು ವೇಳೆ ಸಾಧ್ಯ ಆಗದೇ ಇದ್ದರೆ 4 ದಿನಗಳಲ್ಲಿ ಆಚರಿಸಬಹುದು. ಅದು ಸಾಧ್ಯ ಇಲ್ಲ ಅಂದರೆ 3-2, ಕೊನೆಯ ಪಕ್ಷ 1 ದಿನ ಮಾತ್ರ ಇದನ್ನು ಎಲ್ಲರೂ ಕೂಡ ಆಚರಿಸಲೇಬೇಕಾದಂತಹ ಹಬ್ಬ. ಯಾಕಂದರೆ ಹಿಂದೆ ಜ್ಞಾನಿಗಳು, ನಮ್ಮ ಹಿರಿಯರು, ಋಷಿಮುನಿಗಳು ನಮ್ಮ ಒಂದು ಸಮಯ ಸಂದರ್ಭಕ್ಕೆ ಅನುಗುಣವಾಗಿ, ನಮ್ಮ ಶಕ್ತಿಗೆ ಅನುಗುಣವಾಗಿ ಇದನ್ನು ವಿಂಗಡಿಸಿದ್ದಾರೆ. 9 ದಿನ ಆಚರಿಸಲಾಗದಿದ್ದರೆ ಕೊನೆಯ ಪಕ್ಷ ಕನಿಷ್ಠ 1 ದಿನವಾದರೂ ಈ ಹಬ್ಬವನ್ನು ಆಚರಿಸಲೇಬೇಕೆಂಬಂಥ ಅಪ್ಪಣೆಯನ್ನು, ನಿಯಮವನ್ನು ಹಿಂದೆ ಮಾಡಿರುತ್ತಾರೆ. ಹಾಗೆ ಈ ನವರಾತ್ರಿ, ದುರ್ಗೋತ್ಸವ ಎಂಬ ಈ ಎರಡು ಪ್ರಸಿದ್ಧವಾದ ಅಂದರೆ ಬೇರೆ ಬೇರೆ ಹೆಸರಿನಿಂದ ಈ ಹಬ್ಬವನ್ನು ಕರೆಯುವಂಥದ್ದು, ಇದನ್ನು ಆಚರಿಸಲ್ಪಡುತ್ತದೆ. ನವರಾತ್ರಿ ಅಶ್ವಯುಜ ಮಾಸದಲ್ಲಿ ಆಚರಿಸಲ್ಪಡುವ ಹಬ್ಬಗಳಲ್ಲಿ ಇದು ಮುಖ್ಯತರವಾದದ್ದು ಎಂಬುದಲ್ಲಂತೂ ಯಾವುದೇ ಸಂಶಯವಿಲ್ಲ. ಅಶ್ವಯುಜ ಮಾಸದಲ್ಲಿ ಅನೇಕ ಹಬ್ಬಗಳನ್ನು ಆಚರಿಸ್ತೇವೆ, ಆದರೆ ಇದರಲ್ಲಿ ನವರಾತ್ರಿ ಅಂತ ಹೇಳುವಂಥದ್ದು ಬಹಳ ವಿಶೇಷವಾದದ್ದು. ಇಲ್ಲಿ ವಿಶೇಷವಾಗಿ ನಾವು ಏನು ಕಾಣಬಹುದು ಅಂದರೆ, ಜೀವನದಲ್ಲಿ ನವತತ್ವವನ್ನು ಉಂಟು ಮಾಡುವ ನವರಾತ್ರಿ ಇದು. ಶುದ್ಧ ಪ್ರಕೃತಿ ಮಾತೆಯನ್ನು ಮೊದಲು 3 ದಿನಗಳಲ್ಲಿ ಲಕ್ಷ್ಮೀ ಎಂದು ಕರೆಯುತ್ತಾರೆ. ನಾವು ಪ್ರಕೃತಿಯಿಂದ, ಪ್ರಕೃತಿಯಲ್ಲಿ ಎಲ್ಲವೂ ಕೂಡ ಸೇರಿರುವಂಥದ್ದು, ಹಾಗಾಗಿ ಪ್ರಕೃತಿ ಸ್ವರೂಪವಾದಂತಹ ಲಕ್ಷ್ಮಿಯನ್ನು ನಾವು 3 ದಿನಗಳಲ್ಲಿ ಮೊದಲು ಆಚರಿಸುವಂಥದ್ದು. ಎರಡನೆಯದಾಗಿ ಸರಸ್ವತಿ, ನಾವು ವಿದ್ಯೆ, ಸಂಪತ್ತು ಹಾಗೂ ಜ್ಞಾನ ಇತ್ಯಾದಿಗಳೆಲ್ಲವನ್ನು ನಾವು ಅವಶ್ಯಕವಾಗಿ ಅನುಭವಿಸಬೇಕು, ಜೀವನದಲ್ಲಿ ಅದನ್ನು ಸಾಧಿಸಬೇಕು. ಅದಕ್ಕೆ ಕಾರಣಕರ್ತಳಾದಂತಹ ಸರಸ್ವತಿಯನ್ನು ಉಳಿದ 3 ದಿನಗಳಲ್ಲಿಯೂ, ಕೊನೆಯದಾಗಿ ಈ ಪ್ರಪಂಚದಲ್ಲಿ ಅನೇಕ ಜನ ದುಷ್ಟರಿರ್ತಾರೆ, ಕೆಟ್ಟವರಿರ್ತಾರೆ, ಯಾಕೆ ನಮ್ಮ ದೇಹದಲ್ಲೇ ಕಾಮ ಕ್ರೋಧ ಮದ ಮತ್ಸರಗಳೆಂಬ ದುಷ್ಟಶಕ್ತಿಗಳು ನಮ್ಮಲ್ಲೇ ಅಡಗಿವೆ. ಹಾಗಾದರೆ ಇವೆಲ್ಲವನ್ನು ನಾಶ ಮಾಡುವಂತಹ ದುರ್ಗೆಯನ್ನು ಕೊನೆಯ 3 ದಿನಗಳಲ್ಲಿ ಆಚರಿಸಬೇಕು ಹಾಗೂ ಪೂಜಿಸಬೇಕು. ಹಾಗೆ ಪ್ರಕೃತಿಯನ್ನು ಇದರಿಂದ ನಾವು ಶುದ್ಧ ಮಾಡಿಕೊಳ್ಬೇಕು. ಈ ದೇವಿಯನ್ನು ಆಚರಿಸುವ ಮೂಲಕ ನಮ್ಮ ಮನಸ್ಸನ್ನು, ದೇಹವನ್ನು, ನಮ್ಮ ವಾತಾವರಣವನ್ನು ಇತ್ಯಾದಿಗಳನ್ನು ನಾವು ಶುದ್ಧ ಮಾಡಿಕೊಳ್ಳಬೇಕು. ಅಲ್ಲಿ ಪರಮಾತ್ಮನ
ಪರ ಪ್ರಕೃತಿಯಾಗಿರುವ ದೇವಿಯನ್ನು ಆರಾಧಿಸಿ ಶುದ್ಧಸ್ಥರಾಗಿರಿ, ಲೌಕಿಕ ಜೀವನದಿಂದ ಹೊರಬಂದು ನಾವು ಆಧ್ಯಾತ್ಮಿಕದ ಕಡೆಗೆ ನಾವು ಹೋಗುವಂಥ ಸುಸಂದರ್ಭ. ಯಾಕಂದರೆ ಮನುಷ್ಯ ದಿನ ಬೆಳಗಾದರೆ ಎದ್ದು ಹೇಗೆ ಸಂಪಾದನೆ ಮಾಡಬೇಕು, ನಮ್ಮ ಉಪಜೀವನವನ್ನು ಹೇಗೆ ನಡೆಸಬೇಕು, ಹೇಗೆ ನಾವು ಶ್ರೀಮಂತರಾಗಬೇಕು ಎಂಬುದನ್ನೇ ಆತ ಹೋರಾಟವನ್ನು ಮಾಡುವಂಥದ್ದು, ಅದಕ್ಕೆ ಚಿಂತನೆಯನ್ನು ಮಾಡುವಂಥದ್ದು, ಸಂಪತ್ತನ್ನು ಹೆಚ್ಚಿಸಿಕೊಳ್ಳುವಂಥದ್ದು. ಆದರೆ ಇವೆಲ್ಲವನ್ನು ಒಂದು ದಿನ ಬದಿಗಿರಿಸಿ ನಾವು ಆಧ್ಯಾತ್ಮಿಕವಾಗಿ, ಯಾಕಂದರೆ ಇನ್ನೊಂದು ಜನ್ಮ ಉಂಟುಂತಾದರೆ ಆ ಜನ್ಮದಲ್ಲಿ ನಾವು ಶ್ರೇಷ್ಠರಾಗಿ ಹುಟ್ಟಬೇಕಾದ್ರೆ ನಾವು ಏನಾದರೂ ಒಳಿತನ್ನು ಮಾಡಬೇಕು, ಪುಣ್ಯವನ್ನು ಸಂಪಾದನೆ ಮಾಡಬೇಕು. ಆ ಪುಣ್ಯವನ್ನು ಸಂಪಾದನೆ ಮಾಡಲಿಕ್ಕೆ ಇಂತಹ ಹಬ್ಬ ಹರಿದಿನಗಳು, ಮುಖ್ಯವಾಗಿ ಈ ನವರಾತ್ರ ಮಹೋತ್ಸವ ಅಂತ ಹೇಳುವಂಥದ್ದು ಬಹಳ ಮುಖ್ಯವಾದಂತಹ ಒಂದು ಸಂದರ್ಭ. ಹಾಗಾಗಿ ಈ ಪರ್ವದಲ್ಲಿ, ಈ ಸಂದರ್ಭದಲ್ಲಿ ಹೊರಗಡೆ ಧನ ಧಾನ್ಯ ಸಮೃದ್ಧಿ ನೋಡಿ, ಎಲ್ಲ ಕಡೆಯಲ್ಲಿ ಈಗಾಗಲೇ ರೈತರು ಬಿತ್ತನೆಯನ್ನು ಮಾಡಿ ಈಗ ಧಾನ್ಯ ಅಂತ ಹೇಳುವಂಥದ್ದು ಸಮೃದ್ಧಿಯಾಗುವಂಥ ಸಮಯ. ಇದು ಹೊರಗಡೆ ಈ ರೀತಿಯಾದಂತಹ ಸಮೃದ್ಧಿಯಾಗುವಂಥದ್ದು, ಒಳಗೆ ಆತ್ಮ ಸಮೃದ್ಧಿ, ನಮ್ಮ ಮನಸ್ಸು ಅಂತೇಳುವಂಥದ್ದು ಶುದ್ಧವಾಗುವಂಥ ಸಮಯ. ಈ ದೇವತೆಯನ್ನು ಪೂಜೆ ಮಾಡುವುದರಿಂದ ನಮ್ಮ ಮನಸ್ಸು ಅಂತೇಳುವಂಥದ್ದು ಸಮೃದ್ಧಿಯಾಗುವಂಥದ್ದು. ಹಾಗೆ ಪುಣ್ಯವಂತನಾದರೆ ಹೊರಗೆ ನೋಡಿ, ಇದು ಪುಣ್ಯವಂತರಿಗೆ ಸಾಧ್ಯ, ಎಲ್ರಿಗೂ ಈ ಸಮೃದ್ಧಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಹಾಗೆ ಹಿಂದಿನ ಕಾಲದಲ್ಲಿ ಕ್ಷತ್ರಿಯರು ಧರ್ಮ ವಿಜಯಕ್ಕಾಗಿ ಯಾತ್ರೆಯನ್ನು ಮಾಡುವಂಥದ್ದು, ಅವರು ವಿಜಯ ಯಾತ್ರೆ ಅಂತ ಅಂದರೆ ದುಷ್ಟರನ್ನು ಮರ್ದಿಸುವುದಕ್ಕಾಗಿ ಅಥವಾ ಯಾರಾದರೂ ಅವರಿಗೆ ಕಿರುಕುಳವನ್ನು ಕೊಡುವುದಿದ್ದರೆ ಅವರ ವಿರುದ್ಧ ವಿಜಯ ಯಾತ್ರೆಯನ್ನು ಕೈಗೊಳ್ಳುವಂಥದ್ದು. ಹಾಗೆ ಸಾಮಾನ್ಯವರಾದಂತಹ ನಾವು ಏನು ಮಾಡಬೇಕೆಂದರೆ ಆತ್ಮ ವಿಜಯಕ್ಕಾಗಿ ನಮ್ಮಲ್ಲಿರುವಂತಹ ಕೆಟ್ಟದ್ದನ್ನು ಕಳೆಯುವುದಕ್ಕಾಗಿ, ಆ ಕೆಟ್ಟದ್ದನ್ನು ಕಳೆದು ವಿಜಯವನ್ನು ಸಂಪಾದಿಸುವುದಕ್ಕಾಗಿ ಈ ಸಂದರ್ಭವನ್ನು ಉಪಯೋಗಿಸಬೇಕು. ಹಾಗೆ ಇವೆಲ್ಲವೂ ಕೂಡಿ ಬರುವ ಮಹಾಪರ್ವ ಇದು ಎಂದು ನಮ್ಮ ಪೂರ್ವಿಕರು ಸಾರಿ ಹೇಳಿದ್ದಾರೆ. ಸರಿಯಾಗಿ ತಿಳಿದುಕೊಂಡರೆ ಇದು ನಮ್ಮ ಅನುಭವಕ್ಕೂ ಕೂಡ ಬರುತ್ತದೆ ಎಂಬುದರಲ್ಲಿ ಯಾವುದೇ ರೀತಿಯಾದಂಥ ಸಂಶಯವಿಲ್ಲ. ಈ ನವಕಾಲದಲ್ಲಿ ಅಥವಾ ಶರತ್ಕಾಲದ ಅನುಷ್ಠಾನದ ಬಗೆಗೆ ಶಾಸ್ತ್ರ ಸಂಪ್ರದಾಯಗಳು ಏನು ಹೇಳುತ್ತವೆ ಎಂದರೆ, ಯಾವುದೇ ಆಚರಣೆಗೆ ಒಂದು ಆಧಾರ ಬೇಕು. ನಾವು ಸುಮ್ಮನೆ ಆ ಹಬ್ಬ ಆಚರಿಸಿ, ಈ ರೀತಿ ಆಚರಿಸಿ, ಪೂಜೆ ಪುನಸ್ಕಾರ ಮಾಡಿ ಅಂತೇಳಿದರೆ ಜನರಿಗೆ ಅದು ಅರ್ಥ ಆಗುವುದಿಲ್ಲ, ನಂಬಿಕೆ ಬರುವುದಿಲ್ಲ. ಹಾಗಾದರೆ ಇದಕ್ಕೊಂದು ಆಧಾರ ಬೇಕು. ಆದರೆ ಏನು ಆಧಾರವನ್ನು ಸಂಪ್ರದಾಯ ಏನಂದರೆ, ನವರಾತ್ರಿ ಸಮಯವು ದೇವತೆಗಳ ಪೂಜೆಗೆ ಅತ್ಯಂತ ಪ್ರಶಸ್ತವಾದುದು. ದೇವತೆಯ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕೆ ಒಳ ಹೊರ ಪ್ರಕೃತಿಗಳು ಈ ಸಮಯದಲ್ಲಿ ಅತ್ಯಂತ ಪ್ರಶಸ್ತವಾಗಿರುತ್ತದೆ. ಈ ಸಮಯ ಅಂತೇಳುವಂಥದ್ದು ಅದಕ್ಕೆ ಸೂಕ್ತವಾಗಿರುತ್ತದೆ. ಧ್ಯಾನ, ಜಪ, ಹೋಮ, ಪಾರಾಯಣ, ಸ್ತೋತ್ರ ಮುಂತಾದ ರೂಪಗಳಲ್ಲಿ ದೇವತೆಯನ್ನು ಆರಾಧಿಸುವುದಕ್ಕೆ ಈ ಪರ್ವಕಾಲದಲ್ಲಿ ನಾವು ಅದನ್ನು ಬಳಸಿಕೊಳ್ಳಬೇಕು, ಅದನ್ನು ಉಪಯೋಗಿಸಿಕೊಳ್ಳಬೇಕು. ಹಾಗಾದರೆ ಯಾವ ದೇವತೆಗಳನ್ನು ಆರಾಧಿಸಬಹುದು? ಮೊದಲನೇದಾಗಿ ಕುಲದೇವತಾ ಪ್ರಸನ್ನ ಅಂತೇಳಿ ನಮ್ಮ ಕುಲದೇವತೆಯನ್ನು ಆರಾಧಿಸಬೇಕು. ಆಮೇಲೆ ಲಕ್ಷ್ಮೀ, ಸರಸ್ವತಿ, ದುರ್ಗೆ, ಹೀಗೆ ಈ ರೂಪದಲ್ಲಿರುವಂತಹ ಜಗನ್ಮಾತೆ ಎಂಬುದನ್ನು ಶಾಸ್ತ್ರಗಳು ಹೇಳ್ತವೆ. ಸಾಮಾನ್ಯವಾಗಿ ನಾನು ಹೇಳಿದೆ ಧ್ಯಾನ, ಜಪ, ಹೋಮ, ಹವನ ಅಂದರೆ ನಮಗೆ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿಕ್ಕಾಗುವುದಿಲ್ಲ. ಏನಲ್ಲದಿದ್ದರೆ ನಮಗೆ ಇಷ್ಟಪಟ್ಟದ್ದು ನಾವು ಧ್ಯಾನ ಮೂಲಕ ಈ ರೀತಿ ಆ ದುರ್ಗಾ ದೇವಿಯನ್ನು ಒಲಿಸಿಕೊಳ್ಳಲಿಕ್ಕೆ ಸಾಧ್ಯ ಉಂಟು. ಹಾಗೆ ಜಪದ ಮೂಲಕ ಆಕೆಯನ್ನು ಒಲಿಸಿಕೊಳ್ಬೋದು, ನಿರಂತರವಾದಂಥ ಜಪಗಳನ್ನು ಮಾಡುವ ಮೂಲಕ. ಹಾಗೆ ದುರ್ಗಾ ಹೋಮ, ಹಾಗೆ ಚಂಡಿಕಾ ಹೋಮ ಇತ್ಯಾದಿ ದೇವಿಗೆ ಪ್ರಸನ್ನವಾಗುವಂತಹ ಹೋಮ ಹವನಾದಿಗಳನ್ನು ಮಾಡುವ ಮೂಲಕ ನಾವು ಈ ರೀತಿಯಾಗಿ ಕೃತಾರ್ಥರಾಗಬಹುದು. ಹಾಗೆ ಕೊನೆಯದಾಗಿ ಪಾರಾಯಣ ಮಾಡುವ ಮೂಲಕ, ಸಪ್ತಶತಿ ಪಾರಾಯಣ ಅಂತೇಳುವಂಥದ್ದು ಈ ಕಾಲದಲ್ಲಿ ಬಹಳ ವಿಶೇಷವಾದದ್ದು. ಈ ಪಾರಾಯಣವನ್ನು ಮಾಡುವ ಮೂಲಕವೂ ಕೂಡ ನಾವು ದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಲಿಕ್ಕೆ ತನ್ಮೂಲಕ ಸಾಧ್ಯ ಉಂಟು. ಹಾಗೆ ಈ ದೇವಿಯನ್ನು ಹೇಗೆ ಪೂಜಿಸಬಹುದು, ಪೂಜಿಸುವಂತಹ ಸಮಯ ಸಂದರ್ಭ ಯಾವುದೆಂಬುದನ್ನು ನಮ್ಮ ಋಷಿ ಮುನಿಗಳು ಹೇಗೆ ಹೇಳಿದ್ದಾರೆಂದರೆ, ತ್ರಿಕಾಲಂ ದ್ವಿಕಾಲಮೇಕಾಲಂ ವಾ ಸ್ವಸ್ವಕಲ ದೇವತಾ ಪೂಜನಂ ಸಪ್ತಶತ್ಯಾದಿ ಜಪ ಇದಂ ದೇವಿ ಪೂಜನಾತ್ಕಂ ನವರಾತ್ರ ಕರ್ಮ ನಿತ್ಯಂ ಆಕರಣೇ ದೋಷ ಶ್ರವಣಾತ್. ಅಂದರೆ ಈ ಪರ್ವಕಾಲದಲ್ಲಿ ನವರಾತ್ರ ದಿನಗಳಲ್ಲಿ ಶ್ರೀಮದ್ ರಾಮಾಯಣದ ಪಾರಾಯಣ, ರಾಮಾಯಣವನ್ನು ಪಾರಾಯಣ ಮಾಡಿದರೆ ವಿಶೇಷವಾದಂತಹ ಒಂದು ಫಲ ಸಿಗುವಂಥದ್ದು. ಹಾಗೆ ಸಪ್ತಶತಿ ಮುಂತಾದ ದೇವಿ ಸ್ತುತಿ ಅಂದರೆ ದೇವಿ ಮಹಾತ್ಮೆಯನ್ನು ಸಾರುವಂಥ ಸಪ್ತಶತಿ ಪಾರಾಯಣಕ್ಕೆ ಇಲ್ಲಿ ವಿಶೇಷವಾದಂಥ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ಅಂತಹ ಗ್ರಂಥಗಳ ಪಾರಾಯಣ, ಮೂಲ ನಕ್ಷತ್ರದಲ್ಲಿ ಶ್ರೀ ಸರಸ್ವತೀ ದೇವಿಯ ಪೂಜೆಯನ್ನು ಮಾಡಿ ಹೆಚ್ಚಿನದಾದಂತಹ ವಿದ್ಯಾ ಸಂಪನ್ನತೆಯನ್ನು ಪಡೆಯಬಹುದು, ಜ್ಞಾನವನ್ನು ನಾವು ಪಡೆಯಬಹುದು.
ಅಷ್ಟಮಿಯಂದು ದುರ್ಗಾದೇವಿಯ ಪೂಜೆ, ಮಹಾನವಮಿಯಂದು ವಿದ್ಯಾದಿ ದೇವತೆಯ ಆದಂಥ ಶ್ರೀ ಹಯಗ್ರೀವ ದೇವರು ಮತ್ತು ಸಂಗೀತದ ಉಪಕರಣ ಇತ್ಯಾದಿಗಳನ್ನು ಪೂಜಿಸುವುದು, ಆಯುಧ ಪೂಜೆ, ಗಜಾಶ್ವ ಪೂಜೆ ಮತ್ತು ವಿಜಯದಶಮಿಯಂದು ಕೊನೆಯದಾದಂಥ ವಿಜಯದಶಮಿಯಂದು ಈ ಎಲ್ಲ ದೇವರುಗಳನ್ನು ಪೂಜಿಸಿ ಈ ನವದುರ್ಗೆಯನ್ನು ಆರಾಧಿಸಿ ನಾವು ಈ ಪೂಜೆ ಪುನಸ್ಕಾರಗಳನ್ನು ಪ್ರಾರಂಭಿಸುವುದು ಮಾಡುವಂಥದ್ದು ಕ್ರಮ ಇದೆ. ಮುಖ್ಯವಾಗಿ ಕ್ಷತ್ರಿಯರಿಂದ ಬನ್ನಿ ವೃಕ್ಷದಲ್ಲಿ ದೇವಿ ಪೂಜೆ, ವಿಜಯಯಾತ್ರೆ ಇತ್ಯಾದಿಗಳನ್ನು ನಾವು ಮಾಡುವಂಥದ್ದು ಎಲ್ಲ ಕಡೆಗಳಲ್ಲೂ ಈ ನವರಾತ್ರಿ ಸಂದರ್ಭದಲ್ಲಿ ನಾವು ನೋಡ್ತೇವೆ. ಹೆಚ್ಚಿನದಾದಂತಹ ಆಯುಧ ಪೂಜೆ ಮಾಡುವಂಥದ್ದು, ಈ ಕಮ್ಮಾರರು ತಮ್ಮ ತಮ್ಮ ಸ್ವತ್ತುಗಳನ್ನು ಇಟ್ಟು ಪೂಜಿಸುವಂಥದ್ದು ಇವೆಲ್ಲವೂ ನಾವು ಸಾರ್ವತ್ರಿಕವಾಗಿ ಕಾಣುತ್ತೇವೆ. ಹಾಗೆ ನವರಾತ್ರಿಯ ಸಮಯದಲ್ಲಿ ಹೇಗೆ ಪೂಜೆ ಮಾಡಬೇಕು ಎಂಬುದನ್ನು ನೋಡುವುದಿದ್ರೆ, ಮೊದಲನೇದಾಗಿ ಸಾಮಾನ್ಯವಾಗಿ ಮನೆಯಲ್ಲಿ ಕಲಶ ಸ್ಥಾಪನೆ, ಪ್ರದೋಷ ಕಾಲದಲ್ಲಿ ಕುಲದೇವತೆಯ ಪೂಜೆ, ನಂದಾದೀಪವನ್ನು ಬೆಳಗುವಂಥದ್ದು, ಹಾಗೆ ಮೂಲಬಂಧನ ಮತ್ತು ಸಪ್ತಶತ್ಯಾದಿ ಗ್ರಂಥಗಳ ಪಾರಾಯಣ, ಇವುಗಳನ್ನು ನಾವು ಸಾಮಾನ್ಯವಾಗಿ ಮನೆಯಲ್ಲಿ ಆಚರಿಸಬಹುದು. ಹಾಗೆ ಉಪವಾಸ ಮಾಡಿ ಪೂಜಾ ಕಾರ್ಯಗಳನ್ನು ನೆರವೇರಿಸಿದ ನಂತರ ರಾತ್ರಿ ಮಾತ್ರ ಭೋಜನ ಮಾಡುವಂಥ ನಿಯಮ ಈ ಸಮಯದಲ್ಲಿ ನಾವು ಅನುಸರಿಸಬಹುದು. ಕುಮಾರಿಯರ ಪೂಜೆ ಇತ್ಯಾದಿಗಳನ್ನು ಕುಲಾಚಾರದಂತೆ ನಾವು ಹಿಂದಿನಿಂದ ಯಾವ ರೀತಿಯ ಪದ್ಧತಿಯನ್ನು ನಾವು ಇಟ್ಟುಕೊಂಡು ಬಂದಿದ್ದೆವೋ ಅದೇ ರೀತಿ ಆಚರಣೆಯನ್ನು ಮಾಡಬಹುದು, ಅದನ್ನು ಅನುಷ್ಠಾನ ಮಾಡಬೇಕು. ಹಾಗೆ ಪ್ರಥಮೆಯಂದು ಅಂದರೆ ಇಂದಿನ ದಿನ ನಾವು ಪ್ರಾತಃಕಾಲದಲ್ಲಿ ಅಭ್ಯಂಗ ಸ್ನಾನ, ಅಭ್ಯಂಗ ಸ್ನಾನ ಅಂದರೆ ಎಣ್ಣೆ ಇತ್ಯಾದಿಗಳನ್ನು ಹಚ್ಚಿಕೊಂಡು ಮಾಡುವಂಥ ಸ್ನಾನ, ವಿಶೇಷವಾದಂತಹ ಅಭ್ಯಂಗ ಸ್ನಾನ ಅಂತ ಹೇಳ್ತಾರೆ. ಹಾಗೆ ಪುಂಡ್ರಗಳನ್ನು ಧರಿಸಿಕೊಂಡು ಯಾವುದೇ ಒಂದು ದೇವತಾ ಪೂಜೆಯನ್ನು ಮಾಡಬೇಕಾದ್ರೆ ಗಂಧ ಹಾಗೂ ಪುಂಡ್ರಕಗಳನ್ನು ಹಚ್ಚಿಕೊಂಡು ತಿಲಕವನ್ನು ಧರಿಸಿಕೊಂಡು ಪೂಜೆ ಮಾಡುವಂಥದ್ದು, ಇಲ್ಲದಿದ್ದರೆ ಆ ಪೂಜೆ ಅಂತ ಹೇಳುವಂಥದ್ದು ಅಪೂರ್ಣವಾಗುತ್ತದೆ. ಹಾಗೆ ಧರಿಸಿಕೊಂಡು ಪವಿತ್ರವನ್ನು ಹಾಕಿಕೊಂಡು ಅಭಿಜಿನ್ ಮುಹೂರ್ತದಲ್ಲಿ ಶರನ್ನವಾರಾತ್ರ ಕೃತಕರ್ಮ ಮಾಡುವುದಾಗಿ ನಾವು ಸಂಕಲ್ಪ ಮಾಡಿಕೊಂಡು ಘಟಸ್ಥಾಪನೆಯನ್ನು ನಿರ್ವಿಘ್ನತೆಗೆ ಶ್ರೀ ಗಣಪತಿಯ ಪೂಜೆ ಹಾಗೂ ಪುಣ್ಯಾಹ ವಾಚನಗಾದಿಗಳನ್ನು ಜಪ ಪಾರಾಯಣ ಪುಣ್ಯತೀರ್ಥಗಳ ಆವಾಹನೆ, ಗಂಗೆಯ ಆರಾಧನೆ ಇತ್ಯಾದಿಗಳಿಂದ ಪೂಜಿತರಾದಂತಹ ಪೂರ್ಣ ಕುಂಭದ ಮೇಲೆ ಹಾಗೆ ಕುಂಭದೇವತೆಯ ಪ್ರತಿಮೆಯನ್ನು ಇಲ್ಲಿ ಪ್ರತಿಷ್ಠೆ ಮಾಡಿ ಅಲ್ಲಿ ಪೂಜೆ ಮಾಡಬೇಕು. ಅಂದರೆ ಇದಕ್ಕೆ ಈ ರೀತಿಯಾದಂಥ ಸಿದ್ಧತೆಯನ್ನು ಮಾಡಿಕೊಂಡು ಆಮೇಲೆ ಪೂಜೆ ಮಾಡುವಂಥದ್ದು. ಜಯಂತಿ ಮಂಗಲಾಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಕ್ಷಮ ಶಿವಾದಾತ್ರಿ ಸ್ವಾಹ ಸ್ವದ ನಮೋಸ್ತುತೆ ಆಗಚ್ಚವರದೇ ದೇವಿ ದೈತ್ಯ ದರ್ಪ ನಿಷೂದಿನಿ ಪೂಜಂ ಗ್ರಹಣ ಸುಮುಖಿ ನಮಸ್ತೆ ಶಂಕರಪ್ರಿಯೇ ಎಂದು ದೇವಿಯನ್ನು ಆವಾಹಿಸಿ, ಈ ಮಂತ್ರದ ಮೂಲಕ ದೇವಿಯನ್ನು ಆವಾಹಿಸಿ ಪುರುಷ ಸೂಕ್ತ ಸ್ತ್ರೀ ಸೂಕ್ತಗಳ ರುಕ್ಕುಗಳಿಂದ ಷೋಡಶೋಪಚಾರಗಳಿಂದ ಪೂಜೆಯನ್ನು ಮಾಡಬೇಕು. ಒಂದು ಪೂಜೆ ಅಂತೇಳಿದರೆ ಅದಕ್ಕೆ ಷೋಡಶೋಪಚಾರ ಪೂಜೆ ಅಂತಲೇ ಹೇಳುವಂಥದ್ದು. ಹಾಗೆ ಅಖಂಡ ದೀಪಕಂ ದೇವ್ಯ ಪ್ರೀತೆಯೇ ನವರಾತ್ರಕಂ ಉಜ್ವಾಲಯೇದ ಹೋರಾತ್ರ ಮೇಕ ಚಿತ್ತೋ ಧೃತವೃತಃ ಅಂತ. ಅಂದರೆ ಈ ರೀತಿಯಾಗಿ ನಾವು ದೇವತೆಯನ್ನು ಪ್ರತಿಷ್ಠೆ ಮಾಡಿ ಅಲ್ಲಿ ದೇವತೆಯ ಸಾನ್ನಿಧ್ಯವನ್ನು ಕಲ್ಪಿಸಿ ಅಲ್ಲಿ ನಂದಾದೀಪವನ್ನು ಬೆಳಗಬೇಕು. ಯಾಕಂದರೆ ದೀಪದಲ್ಲಿ ಆ ದೇವರ ಸ್ಥಾನ ಅಂತೇಳುವಂಥದ್ದು, ದೇವರ ಒಂದು ರೂಪವನ್ನು ನಾವು ಅಲ್ಲಿ ಕಾಣಲಿಕ್ಕೆ ಸಾಧ್ಯ ಉಂಟು. ನಂತರ ಕುಮಾರಿ ಪೂಜೆಯನ್ನು ಮಾಡಬೇಕು. ಕ್ರಮವಾಗಿ ಕುಮಾರಿ, ತ್ರಿಮೂರ್ತಿ, ಕಲ್ಯಾಣಿ, ರೋಹಿಣಿ, ಕಾಲಿ, ಚಂಡಿಕಾ, ಶಾಂಭವಿ, ದುರ್ಗಾ, ಭದ್ರ ಎಂಬಂಥ ಒಂಬತ್ತು ದೇವಿಯ ನಾಮಗಳಿಂದ ಆವಾಹಿಸಿ ಪೂಜಿಸಬೇಕು. ಹಾಗಾದರೆ ಕುಮಾರಿಯರ ಪೂಜೆ ಅಂದರೆ ಏನು? ನಾವು ಕುಮಾರಿಯರನ್ನು ಸಾಲಾಗಿ ಕೂರಿಸುವಂಥದ್ದು. ಆ ಕುಮಾರಿಯರು ಎಷ್ಟೆಷ್ಟು ವಯಸ್ಸಿನ ಕುಮಾರಿಯರು ಅಂತ ಹೇಳುವುದಕ್ಕೂ ಕೂಡ ಅಲ್ಲಿ ನಿಬಂಧನೆ ಅಂತ ಹೇಳುವಂಥದ್ದು ಉಂಟು. ಹಾಗೆ ಹೆಚ್ಚಾಗಿ 8 ವರ್ಷದ ಒಳಗಿನ ಕುಮಾರಿಯರು ಇದ್ದರೆ ಅತ್ಯಂತ ಶ್ರೇಷ್ಠ. ಹೀಗೆ ಆ ಕುಮಾರಿಯರನ್ನು ಕೂರಿಸಿ ಪೂಜೆ ಮಾಡುವಾಗ ಈ ರೀತಿಯಾಗಿ ಪ್ರತಿಯೊಂದು ದೇವತೆಯ ಹೆಸರನ್ನು ಕೇಳಿ ಆ ದೇವತೆಗಳೇ ಅವರಾಗಿದ್ದಾರೆ ಎಂಬುದನ್ನು ನಾವು ಮನಸ್ಸಿನಲ್ಲಿ ಕಲ್ಪಿಸಿಕೊಂಡು ಅವರನ್ನು ಪೂಜಿಸುವಂಥದ್ದು ಅಲ್ಲಿ ಕ್ರಮ. ಮತ್ತು ದಶಮಿಯಂದು ವೃತವನ್ನು ನಾವು ವಿಸರ್ಜನೆ ಮಾಡಬೇಕು. ನಾವು 9 ದಿನಗಳ ಯಾವತ್ತು ಹಿಂದೆ ನಾವು ಪ್ರಾರಂಭ ಮಾಡಿದಂಥ ಅಥವಾ ಸ್ಥಾಪನೆ ಮಾಡಿದಂಥ ಕಲಶವನ್ನು ಯಾವಾಗ ವಿಸರ್ಜನೆ ಮಾಡಬಹುದು ಇದನ್ನು ನೋಡುವುದಾದರೆ ಕೊನೆಯದಾದಂಥ ನವರಾತ್ರಿ ಮುಗಿದ ನಂತರ ಆ ಕಲಶವನ್ನು ವಿಸರ್ಜನೆ ಮಾಡಬೇಕು. ನವರಾತ್ರಿಯ ಪ್ರಥಮ ದಿನವಾದಂತಹ ಇಂದು ದೇವಿಯನ್ನು ಶೈಲಪುತ್ರಿ ರೂಪದಲ್ಲಿ ಅಲ್ಲಿ ಪೂಜಿಸಲಾಗುತ್ತದೆ. ಹಾಗೆ ಪರ್ವತರಾಜ, ಯಾಕೆ ಅದನ್ನು ಶೈಲಪುತ್ರಿ ಅಂತ ನಾವು ಪೂಜಿಸಬೇಕು? ಇದು ಬಹಳ ಮುಖ್ಯ.
ಪರ್ವತರಾಜ ಹಿಮವಂತನ ಪುತ್ರಿಯಾಗಿ ಅವತರಿಸಿದ್ದರಿಂದ ಈ ದೇವಿಗೆ ಶೈಲಪುತ್ರಿ ಎಂದು ಹೆಸರಾಯಿತು. ಇವಳು ಬಲಗೈಯಲ್ಲಿ ತ್ರಿಶೂಲ, ಎಡಗೈಯಲ್ಲಿ ಕಮಲ ಪುಷ್ಪ ಹಿಡಿದು ವೃಷಭ ವಾಹನೆಯಾಗಿ ಕುಳಿತಿರುವಳು. ಅಂತೆ ಯೋಗ ನಿದ್ರಾ ಸ್ವರೂಪದ ದೇವಿಯನ್ನು ಆರಾಧನೆ ಮಾಡುವಂಥ, ಇನ್ನು ಯೋಗ ನಿದ್ರಾ ಸ್ವರೂಪದ ದೇವಿಯನ್ನು ಕೂಡ ತನ್ಮೂಲಕ ಆರಾಧನೆ ಮಾಡಬಹುದು. ಹಾಗಾದರೆ ಯಾಕೆ ಯೋಗ ನಿದ್ರಾ ದೇವಿಯ ರೂಪದಲ್ಲಿ ಈಕೆಯನ್ನು ಆರಾಧಿಸಬೇಕಂದರೆ ಇದಕ್ಕೂ ಕತೆ ಉಂಟು. ಅಂದರೆ ಸೃಷ್ಟಿಯ ಮೊದಲು ಅಲ್ಲಿ ವಿಷ್ಣುವು ಯೋಗ ನಿದ್ರೆಯಲ್ಲಿ ಇರುವಂಥ ಸಂದರ್ಭದಲ್ಲಿ ಆತನ ಕಿವಿಯಿಂದ ಕಲ್ಮಶವು ಹೊರಬಿದ್ದಾಗ ಅದರಿಂದ ಮಧು ಕೈಟಬರೆಂಬ ಇಬ್ಬರು ದಾನವರು ಹುಟ್ಟುತ್ತಾರೆ. ಹುಟ್ಟಿದಂತಹ ದಾನವರು ಅಲ್ಲಿ ಸೃಷ್ಟಿಕರ್ತನಾದಂತಹ ಬ್ರಹ್ಮನಿಗೆ ತೊಂದರೆಯನ್ನು ಉಂಟು ಮಾಡಲು, ಆತನಿಗೆ ಉಪಟಳವನ್ನು ನೀಡಲು ಆತ ಸಹಜವಾಗಿ ವಿಷ್ಣುವಿನ ಮೊರೆ ಹೋಗ್ತಾನೆ. ನೀನು ಅವರಿಂದ ನನ್ನನ್ನು ಕಾಪಾಡಬೇಕು, ನನಗೆ ಸೃಷ್ಟಿ ಕಾರ್ಯ ಮಾಡಲಿಕ್ಕೆ ತೊಂದರೆ ಉಂಟಾಗುತ್ತಿದೆ ಅಂತ. ಆದರೆ ಯೋಗ ನಿದ್ರೆಯಲ್ಲಿ ಇರುವಂತಹ ವಿಷ್ಣುವಿಗೆ ಇವನ ಆ ಪ್ರಾರ್ಥನೆ ಮೊರೆ ಅಂತ ಹೇಳುವಂಥದ್ದು ಕೇಳುವುದಿಲ್ಲ. ಕೊನೆಯದಾಗಿ ಬ್ರಹ್ಮ ಹೇಗಾದರೂ ಮಾಡಿ ತನ್ನನ್ನು ರಕ್ಷಿಸಿಕೊಳ್ಳಬೇಕು, ಇವರ ಉಪಟಳದಿಂದ ತಾನು ಪಾರಾಗಬೇಕು ಎಂಬುದನ್ನು ನಿರ್ಧರಿಸಿ ಯೋಗ ನಿದ್ರೆಯಲ್ಲಿ ಅಂದರೆ ಯೋಗ ಮಾಯೆಯಾದಂತಹ ದೇವಿಯನ್ನು ಅಲ್ಲಿ ಪ್ರಾರ್ಥನೆ ಮಾಡುವಂಥದ್ದು. ಹೇಗೆ ಪ್ರಾರ್ಥನೆ ಮಾಡ್ತಾನೆ, ಹಾಗೆ ಈ ಬ್ರಹ್ಮದೇವರು ಅಲ್ಲಿ ಪ್ರಾರ್ಥನೆ ಮಾಡುವುದಂದರೆ, ಈ ರಾಕ್ಷಸರಿಂದ ನಾನು ಈಗಾಗಲೇ ವಿಷ್ಣುವಿನ ಮೊರೆ ಹೋಗಿದ್ದೇನೆ, ಆದರೆ ಆತನು ಈ ಮೊರೆಯನ್ನು ಕೇಳದೇ ಇರುವಾಗ ಸಹಜವಾಗಿ ನೀನು ನಮಗೆ ಅಧಿಕಾರವನ್ನು ಕೊಡುವ ಸಂದರ್ಭದಲ್ಲಿ ಕಷ್ಟಗಳು ಬಂದಾಗ ನನ್ನನ್ನು ಪ್ರಾರ್ಥಿಸಿ ಅಂತ ನೀನು ಅಭಯವನ್ನು ಕೊಟ್ಟಿದ್ದಿ. ಹಾಗಾಗಿ ಯೋಗ ನಿದ್ರಾವಸ್ಥೆಯಲ್ಲಿರುವಂಥ ಬ್ರಹ್ಮ ಮೊರೆಯನ್ನು ಆಲಿಸುವುದಿಲ್ಲ. ಆಗ ಬ್ರಹ್ಮ ಯೋಗ ನಿದ್ರಾ ಸ್ವರೂಪದ ದೇವಿಯನ್ನು ಅಲ್ಲಿ ಧ್ಯಾನಿಸುತ್ತಾನೆ. ಆಗ ದೇವಿಯು ವಿಷ್ಣುವನ್ನು ಯೋಗ ನಿದ್ರೆಯಿಂದ ಹೊರಬರುವಂತೆ ಮಾಡಿ ತನ್ಮೂಲಕ ಮಧುಕೈಟಬರ ಸಂಹಾರವಾಗುವಂತೆ ಆಕೆ ನೋಡಿಕೊಳ್ತಾಳೆ. ಅಂದರೆ ಈ ದೇವಿ ಅಲ್ಲಿ ಬ್ರಹ್ಮನಿಗೆ ಒಳಿತುಂಟು ಮಾಡುವ ಮೂಲಕ ಇಡೀ ಪ್ರಪಂಚದ ಸೃಷ್ಟಿಗೆ ಈ ಬ್ರಹ್ಮನು ಕಾರಣನಾಗುವಂತೆ ಮಾಡುವಂಥದ್ದು ಈ ಕಥೆಯಿಂದ ನಾವು ತಿಳ್ಬೋದು. ಹಾಗೆ ದೇವಿಯನ್ನು ಧಾವಿಸಿ ಆದ್ದರಿಂದ ಈ ದೇವಿಯನ್ನು ಧ್ಯಾನಿಸಿ ನಾವು ಆವಾಹಿಸಬೇಕು. ಈ ದೇವಿಗೆ ಹಳದಿ ಬಣ್ಣದ ಹಾಗೂ ಸೀರೆಯನ್ನು ಅದೇ ಬಣ್ಣದ ಕುಪ್ಪಸವನ್ನು ತೊಡಿಸಿ ಹಳದಿ ಬಣ್ಣದ ಹೂವು ಅಕ್ಷತೆ ಅರಸಿನ ಇತ್ಯಾದಿಗಳಿಂದ ನಾವು ಪೂಜಿಸಬೇಕು. ಅಕ್ಕಿಯ ಪಾಯಸದ ನೈವೇದ್ಯ ಇಂದು ಶ್ರೇಷ್ಠತೆ. ಹಾಗೆ ಪೂಜಾ ಫಲ, ನಾವು ಈ ಪೂಜೆಯನ್ನು ಮಾಡಿದರೆ ಈ ದೇವಿಯನ್ನು ಆರಾಧಿಸಿದರೆ ಏನು ಫಲ ಎಂಬುದನ್ನು ನಾವು ನೋಡುವುದಿದ್ದರೆ, ಈ ದೇವಿಯನ್ನು ಪೂಜಿಸುವುದರಿಂದ ಸಂತಾನ ಪ್ರಾಪ್ತಿಯಾಗುವುದು. ಯಾರಿಗೆ ಸಂತಾನ ಇಲ್ಲ ಅವರಿಗೆ ಸಂತಾನ ಭಾಗ್ಯವಾಗುವುದು. ಮನಸ್ಸಿನ ದೃಢತೆ ಮತ್ತು ಗೌರವ ವೃದ್ಧಿಯಾಗುವುದು. ಉತ್ತಮ ಆರೋಗ್ಯ ಲಭಿಸುವುದು. ಯೋಗಿಗಳು ಈ ದೇವಿಯನ್ನು ಆರಾಧಿಸುವಾಗ ಮೂಲಾಧಾರ ಚಕ್ರದಲ್ಲಿ ಮನಸ್ಸನ್ನು ನೆಲೆಗೊಳಿಸಿ ಅಲ್ಲಿ ಆಕೆಯನ್ನು ಆರಾಧಿಸುವಂಥದ್ದು. ಯಾ ದೇವಿ ಸರ್ವಭೂತೇಶೋ ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಎಂಬುದಾಗಿ 21 ಬಾರಿ ಈ ಮಂತ್ರವನ್ನು ಹೇಳಿಕೊಂಡು ಆ ದಿನ ಈಕೆಯನ್ನು ಆರಾಧಿಸಿದಾಗ ನಾವು ಹೆಚ್ಚಿನದಾದಂತಹ ನಾವು ಫಲವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಉಂಟು. ಹಾಗೆ ಮನಸ್ಸಿನ ಎಲ್ಲ ರೀತಿಯಾದಂತಹ ಕಾಮನೆಗಳು ಅಲ್ಲಿ ಈಡೇರಲಿಕ್ಕೆ ಸಾಧ್ಯ ಉಂಟು. ಹಾಗಾಗಿ ವೀಕ್ಷಕರೇ, ನವರಾತ್ರಿಯ ಈ ಪ್ರಥಮ ದಿನದಂದು ನಾವು ಕಲಶವನ್ನು ಸ್ಥಾಪಿಸಿ ಪೂಜೆ ಮಾಡಲಿಕ್ಕೆ ಆಗದಿದ್ದರೆ ಅನೇಕ ಕಡೆಗಳಲ್ಲಿ ದೇವಿಯ ಪೂಜಾ ಪುನಸ್ಕಾರಗಳು, ಹೋಮ ಹವನಗಳು, ಸಪ್ತಶತಿ ಪಾರಾಯಣ ಇತ್ಯಾದಿಗಳು ನಿರಂತರವಾಗಿ ನಡೆಯುತ್ತಿದೆ. ಹಾಗಾಗಿ ನಮ್ಮ ಮನಸ್ಸನ್ನು ಆ ಶ್ರೀದೇವಿಯ ಮೇಲೆ ನೆಲೆಗೊಳಿಸಿ ಭಕ್ತಿಪೂರ್ವಕವಾಗಿ ನವರಾತ್ರಿ ಈ ಸಂದರ್ಭದಲ್ಲಿ ಈ ದೇವಿಯನ್ನು ಆರಾಧಿಸುವ ಮೂಲಕ ನಮ್ಮ ಎಲ್ಲ ಕಷ್ಟಗಳನ್ನು ಆ ದೇವಿಯು ಪರಿಹರಿಸಲಿ ಎಂಬಂತಹ ಪ್ರಾರ್ಥನೆಯೊಂದಿಗೆ ಈ ನವರಾತ್ರಿಯನ್ನು ನಾವು ಪ್ರಾರಂಭಿಸಬಹುದು. ನಿಮಗೆಲ್ಲರಿಗೂ ಆ ತಾಯಿ ಒಳಿತನ್ನು ಉಂಟು ಮಾಡಲಿ, ಸನ್ಮಂಗಲವನ್ನು ಉಂಟು ಮಾಡಲಿ ಎಂಬಂತಹ ಪ್ರಾರ್ಥನೆಯೊಂದಿಗೆ ಈ ಕಥೆಯನ್ನು ಆ ದೇವಿಯ ಚರಣಗಳಲ್ಲಿ ಅರ್ಪಣೆ ಮಾಡುತ್ತಾ ವಿರಮಿಸ್ತಾ ಇದ್ದೇನೆ. ಓಂ ತತ್ಸತ್.